ಜೀರಿಗೆ ಪೌಡ್ರು, ಇದು ಅಜ್ವಾನ ಓಂಕಾಳು ಪೌಡ್ರು, ಇದು ಒಣಶುಂಠಿ ಪೌಡ್ರು, ಇದು ಸೋಂಕಾಳು ಪೌಡ್ರು, ಇದು ಬಜೆ ಪೌಡ್ರು. ಬಜೆನ ಚಚ್ಚಿಬಿಟ್ಟು ಕಲ್ಲಲ್ಲಿ ಪುಡಿ ಮಾಡೋದು. ಇದೆಲ್ಲದನ್ನು ಈ ಕಲ್ಲಲ್ಲಿ ಚಚ್ಚಿ ಪುಡಿ ಮಾಡಬೇಕು ಇದೆಲ್ಲದು. ಇದಕ್ಕೆ SSP ಇಂಗಿನ ಪುಡಿ ಹಾಕಿರೋದು. ಆಮೇಲೆ ಇದಕ್ಕಿನ್ನ 2 ಐಟಮ್ ಹಾಕ್ಬೇಕು. ಯಾವುದಾದ್ರು ತಾಟಿ ಬೆಲ್ಲ, ಆಮೇಲೆ ಬ್ಲ್ಯಾಕ್ ಸಾಲ್ಟ್, ಇದೆರಡು ಹಾಕಿ ಮಿಕ್ಸ್ ಮಾಡಿ ಒಂದು ಡಬ್ಬಿನಲ್ಲಿ ಹಾಕಿಟ್ಕೊಂಡ್ರೆ ಕೆಮ್ಮು, ನೆಗಡಿ, ಜ್ವರ, ಜೀರ್ಣಕ್ರಿಯೆಗೆ ಒಳ್ಳೆಯದು.